ಮಾರುತೇಶ್ವರ, ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿನ ಕಳೆದುಕೊಂಡಿರೋ ನನಗೆ ದೇವರಂಥ ಪತಿಯನ್ನು ಕೊಟ್ಟೆ, ಮಕ್ಕಳಂಥ ಮೈದುನರನ್ನು ಕೊಟ್ಟೆ. ತಂಗಿಯ ಪ್ರೀತಿಯನ್ನು ಕಾಣದಿರೋ ನನಗೆ ತಂಗಿಗಿಂತ ಹೆಚ್ಚಾಗಿ ನೋಡಿಕೊಡುವ ತಂಗಿಯನ್ನು ಸುಧಾರಣೆ ಕೊಟ್ಟೆ. ಇಷ್ಟೆಲ್ಲ ಕೊಟ್ಟಿರುವ ನೀನು ಆದಷ್ಟು ಬೇಗ ನನಗೆ ಒಬ್ಬ ಕುಲಪುತ್ರನನ್ನು ಕರುಣಿಸಿ ಈ ಬಂಜಿಯನ್ನು ಶಬ್ದನ ಅಳಕಿಸುವಂತ ನಾನು ನಿನಗೆ ಬೇಡಿಕೊಳ್ಳುವೆ ತಂದೆ. ಸೀತಾ, ಆ ಮಾರುತೇಶನಲ್ಲಿ ಏನೊಂದು ಬೇಡಿಕೊಂಡಿರು ಸೀತಾ? ಏನಿಲ್ಲ ಬನ್ನಿ ಸ್ವಾಮಿ, ಕೇಳದೆ ಎಲ್ಲವನ್ನು ಕೊಟ್ಟಿರುವ ನೀನು ಆದಷ್ಟು ಬೇಗ ನನಗೆ ಒಬ್ಬ ಸುಪುತ್ರನನ್ನು ಕರುಣಿಸಿ ಎಂದು ಬೇಡಿಕೊಂಡೆ. ಹೇ ಹುಚ್ಚಿ, ಬೇಡದಾಗಲೆಲ್ಲ ಕೊಡಲು ಆ ಮರದಾಗಿನ ಹಣ್ಣೆಂದು ತಿಳಿದುಕೊಂಡಿರುವೇನೆ ಸೀತಾ. ಮರದಾಗಿನ ಹಣ್ಣೆಂದು ತಿಳಿದುಕೊಂಡಿರುವೇನೆ, ಮರದಾಗಿನ ಹಣ್ಣೆಂದು ತಿಳಿದುಕೊಂಡಿರುವೆಯ? ಅದೇ ದಿನದ ಕಹಳಿಗಾಗಿ ಹಗಲು ರಾತ್ರಿ ಎನ್ನದೆ ಒಂಟಿ ಕಾಲಲ್ಲಿ ಜಾತಕ ಪಕ್ಷಿಯಂತೆ ಕಾಯ್ತಾ ಇರ್ತೇನೆ. ಆದ್ರೆ ಈ ಬಂಜಿಯ ಕೂಗು ಆ ದೇವರ ಕಿವಿಗೆ ಕೇಳಿಸದೆ ಹೋಯ್ತಾ? ಈ ಪ್ರತಿ ಜೀವ ಕೂಗುವ ಮಾರುತೇಶನಿಗೆ ಕೇಳಿಸುತ್ತಿದೆ ಸೀತಾ, ಮಾರುತೇಶನಿಗೆ ಕೇಳಿಸುತ್ತದೆ. ಮೊದಲು ನೋವನ್ನು ಕೊಡುತ್ತಾನೆ, ಆಮೇಲೆ ವರವನ್ನು ಕೊಡುತ್ತಾನೆ ತಂದೆ ಮಾರುತೇಶ. ದೇವರಂತ ಪತಿ ನನ್ನ ಕಣ್ಣೆದುರಿಗೆ ನೀವಿರುವಾಗ ನನಗೆ ಯಾವ ಚಿಂತೆನೂ ಇಲ್ಲ. ಆದ್ರೆ ಹೆತ್ತ ಕರುಳಿನ ಕೂಗಿ ಈ ರೀತಿ ಮಾತನಾಡಿಸ್ತಿದ್ದೆ ಅಷ್ಟೇ. ಸೀತಾ, ಈ ಭೂಮಿಯ ಮೇಲೆ ಎಷ್ಟು ಅನಾಥ ಮಕ್ಕಳಿದ್ದಾರೆ, ಅವೆಲ್ಲ ನಮ್ಮ ಮಕ್ಕಳೆಂದು ಭಾವಿಸೋಣ. ಇನ್ನು ಎಷ್ಟು ಅನಾಥ ಮಕ್ಕಳಿದ್ದಾರೆ, ಅವೆಲ್ಲ ನಮ್ಮ ಮಕ್ಕಳೆಂದು ತಿರುಗಿಸೋಣ. ಮಕ್ಕಳೆಲ್ಲ ಕೊರಗುತ್ತಿರುವವರೆಲ್ಲ ನೋಡಿ ತಾಳ್ಮೆಂದಿರೋಣ ಸೀತಾ, ತಾಳ್ಮೆಂದಿರೋಣ. ಹರಕೆ ಹೊತ್ತು ಸಂತೋಷದಿಂದ ಹೆತ್ತವರನ್ನು ಅನಾಥಾಶ್ರಮಕ್ಕೆ ತಳ್ಳುವ ದುಷ್ಟ ಮಕ್ಕಳು ಎಷ್ಟಿಲ್ಲ ಸೀತಾ, ದುಷ್ಟ ಮಕ್ಕಳು ಎಷ್ಟಿಲ್ಲ. ಸೀತಾ, ನಾನು ನಿನಗೆ, ನೀನು ನನಗೆ. ಈ ಜೀವನದ ಕೊರೆಯರು ನಾವು ಮಗುವಾಗಿರೋಣ ಸೀತಾ, ಮಗುವಾಗಿರೋಣ. ಆಯ್ತು, ನಿಮ್ಮ ಆಸೆಯಂತೆ ಆಗಲಿ. ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಡೆಯುವುದೇ ನನ್ನ ಧರ್ಮ. ನಡೆಯಿರಿ, ಪೂಜೆ ಮಾಡಿ ಇಬ್ಬರು ಸೇರಿ ಊಟ ಮಾಡೋಣಂತೆ. ಹಾ ಸೀತಾ, ಈ ನಿನ್ನ ದೇವರಿಗೆ ಯಾವ ದಕ್ಷಿಣ ಇಲ್ಲವೇ? ದಕ್ಷಿಣೆ ಏನಿಲ್ಲ, ಬರೀ ಪ್ರದಕ್ಷಿಣೆ ಮಾತ್ರ. ಏನ್ರಿ ಇದು? ನನ್ನ ಮೈದುನವರು ಬರೋ ಹೊತ್ತಾದರೂ ಕೂಡ ನಿಮ್ಮ ಹುಡುಗಾಟಿಕೆ ಸರಿ ಅನ್ಸುತ್ತಾ ನಿಮಗೆ? ಈಗ ಹುಡುಗಾಟ ಆಡೋದಲ್ಲದೆ ವಯಸ್ಸಾದ ಮೇಲೆ ಆಡಲಾಗುತ್ತದೆ. ಏನ್ರಿ, ಬಡತನವಿದ್ದರೂ ಕೂಡ ನನಗೆ ಯಾವುದೇ ಕುಂದು ಕೊರತೆ ಬಾರದಂತೆ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನನ್ನನ್ನು ಜೋಪಾನ ಮಾಡಿದ್ರ. ಈ ನಿಮ್ಮ ಋಣವನ್ನು ನಾನು ಹೇಗೆ ತಾನೇ ತೀರಿಸಲಿ? ಗಂಡ ಹೆಂಡರ ನಡುವೆ ಋಣದ ಮಾತೇಕೆ ಸೀತಾ? ನಿನ್ನ ಮಾತು ಅಂದರೆ ಹಾಲು ಜೇನಿನಂತೆ. ಇದೇ ಖುಷಿಯಲ್ಲಿ ಬರಲಿ ಒಂದು ಪ್ರೇಮಗೀತೆ. ಆಯ್ತು, ನೀವು ಹೇಳಿದಂತೆ ಆಗಲಿ. ನನ್ನ ಬಾಳಿನ ಮಹಾರಾಜ ನೀವು, ನಿಮ್ಮ ಚರಣ ದಾಸಿ ನಾನು. ನೀವು ಹೇಳಿದಂತೆ ಕೇಳ್ತೀನಿ.